ದೆಹಲಿಯಲ್ಲಿ ರೆಬೆಲ್ಸ್ ನಾಯಕರ ಮಾಸ್ಟರ್ ಪ್ಲಾನ್ ತೀವ್ರ ಕುತೂಹಲ ಮೂಡಿಸಿದ ಬಿಜೆಪಿ ರೆಬೆಲ್ಸ್ ನಡೆ. ಹಂತ ಹಂತವಾಗಿ ದೆಹಲಿ ಸೇರ್ತಾ ಇದ್ದಾರೆ ರೆಬೆಲ್ಸ್. ಮೊನ್ನೆ ಒಂದು ಟೀಮ್, ನಿನ್ನೆಯೊಂದು ಟೀಮ್ ದೆಹಲಿಗೆ ಹೋಗಿದೆ. ಇವತ್ತು ಘಟಾನುಘಟಿ ಮತ್ತೊಂದು ಟೀಮ್ ಪ್ರಯಾಣವನ್ನ ಬೆಳೆಸ್ತಾ ಇದೆ. ಬಿಜೆಪಿ ತಟಸ್ಥರನ್ನ ವಿಶ್ವಾಸಕ್ಕೆ ಪಡೆದಿದ್ದಾರೆ ರೆಬೆಲ್ಸ್ ಟೀಮ್. ಬಿಜೆಪಿ ರೆಬೆಲ್ಸ್ ಜೊತೆಗೆ ಕೈ ಜೋಡಿಸಿರೋ ತಟಸ್ಥ ಬಣ. ದೆಹಲಿಯಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಸಲಿದ್ದಾರೆ ರೆಬೆಲ್ ನಾಯಕರು. ರಾಷ್ಟ್ರೀಯ ನಾಯಕರಿಗೆ ಒತ್ತಡ ಹೇರಲು ನಿರ್ಧಾರವನ್ನ ಮಾಡಲಾಗಿದೆ. ರೆಬೆಲ್ಸ್ ಸಭೆಯಲ್ಲಿ ಭಾಗಿಯಾಗಲಿರೋ ತಟಸ್ಥ ಬಣ. ವಿಜೇಂದ್ರ ವಿರುದ್ಧ ತಟಸ್ಥರ ಲೆಕ್ಕ ಹೈಕಮಾಂಡ್ಗೆ ರವಾನೆ ಮಾಡಲಾಗಿದೆ. ದೆಹಲಿಗೆ ತೆರಳದ ವಿಜೇಂದ್ರ ವಿರೋಧಿಗಳ ಪಟ್ಟಿಯೂ ರೆಡಿಯಾಗಿದೆ. ನಾಯಕರ ಅಭಿಪ್ರಾಯ ಪಡೆದು ಪಟ್ಟಿ ಸಿದ್ಧಪಡಿಸಿದ್ದಾರೆ ರೆಬೆಲ್ಸ್. ಗಮನಿಸ್ತಾ ಇದ್ದೀವಿ, ದೆಹಲಿಯಲ್ಲಿ ರೆಬೆಲ್ ನಾಯಕರು ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು. ಇದು ವಿಜೇಂದ್ರ ಅವರ ಪ್ಲಾನ್. ನಿಮ್ಗೆಲ್ಲ ಗೊತ್ತೇ ಇದೆ, ಮೊದಲಿನಿಂದಲೂ ಕೂಡ ನಾವು ಆತನನ್ನ ಅಥವಾ ವಿಜೇಂದ್ರ ಅವರನ್ನ ನಮ್ಮ ನಾಯಕ ಅಂತ ಹೇಳಿ ಯಾವತ್ತೂ ಕೂಡ ಒಪ್ಕೊಳ್ಳೋದಿಲ್ಲ. ಅವರು ಬಚ್ಚ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ನೋಡಿದ್ರೆ ದೆಹಲಿಗೆ ಹೋಗಿ ಕೂರ್ತಾ ಇದ್ದಾರೆ ಒಬ್ಬೊಬ್ಬರೇ ನಾಯಕರು ಹಂತ ಹಂತವಾಗಿ. ಮೊನ್ನೆ ಒಂದು ಟೀಮ್ ಹೋಗಿದೆ, ನಿನ್ನೆ ಮತ್ತೊಂದು ಟೀಮ್ ದೆಹಲಿಗೆ ಹೋಗಿದೆ. ಇವತ್ತು ಘಟಾನುಘಟಿಯ ಮತ್ತೊಂದು ಟೀಮ್ ಪ್ರಯಾಣವನ್ನ ಬೆಳೆಸ್ತಾ ಇದೆ. ಬಿಜೆಪಿ ತಟಸ್ಥರನ್ನ ರೆಬೆಲ್ಸ್ ಟೀಮ್ ಅಂದ್ರೆ ಯತ್ನಾಳ್ ಅವರ ಟೀಮ್ ವಿಶ್ವಾಸಕ್ಕೆ ಪಡೆದುಕೊಂಡಿದೆ. ಬಿಜೆಪಿಯಲ್ಲಿ ಒಂದಿಷ್ಟು ಬಣಗಳಿದಾವೆ, ಇನ್ನು ತಟಸ್ಥರು ಅಂತ ಕೆಲವೊಂದಿಷ್ಟು ಜನ ಇದ್ದಾರೆ. ನಾವು ಆ ಬಣಕ್ಕೂ ಇಲ್ಲ, ಈ ಬಣಕ್ಕೂ ಇಲ್ಲ, ನಮ್ದು ಸಪರೇಟ್ ಅಂತ ಹೇಳಿ ಅಂಥವರನ್ನು ಕೂಡ ಇಲ್ಲಿ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡಿರುವುದು ಯತ್ನಾಳ್ ಟೀಮ್. ರಾಷ್ಟ್ರೀಯ ನಾಯಕರಿಗೆ ಒತ್ತಡ ಹೇರೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ ಎಲ್ಲರೂ ಸೇರಿ. ರೆಬೆಲ್ಸ್ ಸಭೆಯಲ್ಲಿ ತಟಸ್ಥ ಬಣ ಕೂಡ ಭಾಗಿಯಾಗಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಜೇಂದ್ರ ವಿರುದ್ಧ ತಟಸ್ಥರ ಲೆಕ್ಕ ಹೈಕಮಾಂಡ್ಗೆ ರವಾನೆ ಮಾಡಲಾಗುತ್ತೆ. ನಾಯಕರ ಅಭಿಪ್ರಾಯ ಪಡೆದು ಪಟ್ಟಿಯನ್ನ ಸಿದ್ಧಪಡಿಸಿದ್ದಾರೆ ರೆಬೆಲ್ ನಾಯಕರು ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ದೆಹಲಿಗೆ ತೆರಳದ ವಿಜೇಂದ್ರ ವಿರೋಧಿಗಳ ಪಟ್ಟಿಯೂ ಕೂಡ ಯಾರ್ಯಾರು ಹೋಗಿಲ್ಲ ಅವರ ಹೆಸರುಗಳನ್ನು ಕೂಡ ಆ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಹಾಗಾಗಿ ತೀವ್ರ ಕುತೂಹಲ ಅಂತೂ ಇದ್ದೇ ಇದೆ. ಯಾವ ರೀತಿಯಾದಂಥ ಒಂದು ಚರ್ಚೆ ಆಗುತ್ತೆ, ಜೊತೆಗೆ ಏನೆಲ್ಲ ಕಂಪ್ಲೇಂಟ್ ಮಾಡಬಹುದು ಹೈಕಮಾಂಡ್ ನಾಯಕರ ಮುಂದೆ ಯತ್ನಾಳ್ ಅವರು ವಿಜೇಂದ್ರ ಅವ್ರ ಬಗ್ಗೆ ಅಂತ ಹೇಳಿ.